ನಾನು ನಿಮ್ಮ ಸ್ಟೋನ್ BGM ಇಷ್ಟು ದಿವಸ ನಾನು ನಿಮಗೆ ವೆಕ್ಟರ್ ಆಡ್ದಾಗ ಬರೀ ಮುಖ ಅದ ಹಿಂಗೆ ಹಿಡ್ಕೊಂಡಿದ್ದೆ ಕಾಣ್ತಿತ್ತೆ. ಇನ್ನು ಮ್ಯಾಗಿಂತ್ರ ನಿಮಗೆ ಫೇಸ್ ಕ್ಯಾಮ್ ಮಾಡ್ಸಾತೀನಲ್ಲ ಮಾಡಾಕತ್ತೀನಿ. ಫೇಸ್ ಕ್ಯಾಮ್ ಮಾಡ್ಬೇಕಂತೇಳಿ ನಾನು ಅಲಗಾಟು ತರಿಸಿದ್ದೆ. ನಾನು ಮಾಡ್ಬೇಕಂತೇಳಿ ಲ್ಯಾಪ್ಟಾಪ್ ಸಪೋರ್ಟ್ ಮಾಡಲ್ಲ. ಈಗ ಅದರ ಸಂಬಂಧ ಈಗ ಬೆಂಗಳೂರು ಹೊಂಟೆ PC ಬಿಲ್ಡ್ ಮಾಡ್ಸೋಕ್ಕೆ. ನೀವು ಭಾಳ ಜನ ಕೇಳಾಕತ್ತಿದ್ರಿ ಫೇಸ್ ಕ್ಯಾಮ್ ಯಾವಾಗ ಅಂತಂದೆ. ಇನ್ನೂ ಒಂದು ವಾರ ನೋಡ್ರಿ ಗ್ಯಾಸ್. ಆದರೆ ಈ ವ್ಲಾಗ್ ಫೇಸ್ ರಿವೀಲ್ ಆದ ಮ್ಯಾಗ ಈ ವ್ಲಾಗ್ ಬರ್ತೈತಿ ಗ್ಯಾಸ್. ಅದಕ್ಕಿಂತ ಮುಂಚೆ ಯಾರು ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂದ್ರೆ ಮಾಡ್ಕೊರಿ. ಬೆಲ್ ಐಕಾನ್ ಆಲ್ ಒಳಗೆ ಇಟ್ಕೊರಿ. ಈಗ ನಾನು ಟ್ರೈನ್ ಬುಕ್ ಆಗೈತಿ, ಟೈಮ್ ಆಗೈತೆ ಆಲ್ರೆಡಿ 10:52ಕ್ಕೆ ಟ್ರೈನ್ ಐತಿಗೆ. ಅಲ್ಲೂ ಬೆಳಗ್ಗೆ ಹೋಗಿ ರೀಚ್ 8 ಗಂಟೆ ಆಕೈತಂತೆ. ನಾವು ನಾಳೆ ಬಿಲ್ಡ್ ಮಾಡಿಸಿ ಮತ್ತು ನಾಳೆ ನೈಟೇ ಬಿಡ್ತೀವಿ. ಯಾಕಂದ್ರೆ ನಮಗಲ್ಲಿ ಇರಾಕೆ ಆಕೈತಿಲ್ಲ ಗೊತ್ತಿಲ್ಲ. ನಮ್ಮ ಫ್ರೆಂಡ್ದು ಒಂದು ಕೆಲಸ ಐತಿ, ಅದರ ಸಂಬಂಧ ಸ್ಟೇ ಮಾಡೋಕ್ಕಾಗಲ್ಲ. ಸೊ ಗೈಸ್, ಯಾರು ಹೊಸಬ್ರದಿರಿ ಸಹಕಾರ ಮಾಡೋದು ಮರಿಬೇಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಿಗೋಣಂತೆ, ಬೈ ಗೈಸ್. ಸೊ ಗೈಸ್, ಈಗ ರೈಲ್ವೆ ಸ್ಟೇಷನ್ ಒಳಗೆ ಬಂದೀವಿ. ಇನ್ನೇನು ನಮ್ಮ ಟ್ರೈನ್ ಬರೋದು ಬಾಕಿ ಅಷ್ಟೇ ಐತಿ. ಎಲ್ಲರ ಜೊತೆ ಒಂದು ಕರ್ಮ ಇರ್ತೈತೆ ಅಂತಾರಲ್ಲ, ಅದು ಇವನೇ ನನ್ನ ಕರ್ಮ. ಬೆಂಗಳೂರಿಗೆ PC ತರಾಕೊಂಡೆ ನೋಡೋದೋಸ್ತೆ. ಇವ ನಮ್ಮ ಗೌತಮ ಕಟ್ಟಿಮನಿ ಅಂತೇಳಿ ನಮ್ಮ ಅಧ್ಯಕ್ಷರೇ. ಇವ ನಮ್ಮ ಕರ್ಮ ಒಂಥರ ಶನಿ ಇದ್ದಂಗೆ, ಎಲ್ಲಿ ಹೋದ್ರೆ ಬೆನ್ನ ಬೇತಾಳ ತರಪ ಇದ್ದಂಗವ. ಸೊ ಗೈಸ್, ಈಗ ಟ್ರೈನ್ ಹತ್ತಿ ಬೆಳಗ್ಗೆ ಬೆಂಗಳೂರು ಸಿಗೋರಂತೆ. ಟೇಕ್ ಕೇರ್. ನಮ್ದು ಧಾರವಾಡ ರೈಲ್ವೆ ಸ್ಟೇಷನ್ ನೋಡ್ತಿದ್ರೆ ನೋಡ್ರಿ, ಬ್ಲಾಗ್ ಒಳಗೆ ತೋರಿಸ್ತೀನಿ. ಇಲ್ಲೇ ಆಫೀಸಿ ನಮ್ಮ ಅಧ್ಯಕ್ಷರು ಅದಾರ ನೋಡ್ರಿ. ಇಲ್ಲೇ ಸ್ವಲ್ಪ ಹೆಲ್ಮೆಟ್ ತೆಗೆದು ಮಾಸ್ಕ್ ತೆಗಿತೀರಲ್ಲ. ಅಲ್ಲಿ ತೆಗಿತೀನಿ ಬಾ. ಅಲ್ಲಿ ತೆಗಿತಾರಂತ ಗಾಯ್ಸ. ಸೊ ಸೀದಾ ಈಗ ಇದು ಯಾವುದೋ ಒಂದು ಸಸ್ತಾ ಗಾಡಿ ತೊಗೊಂಬಂದೀವಿ. ಸೀದಾ ಹೋಗಿ SP ರೋಡ್ದಾಗ ನಿಂತು ನಾಷ್ಟ ಮಾಡಿ ಆಮೇಲೆ ನಿಮಗೆ PC ಬಗ್ಗೆ ಮಾತಾಡೋಣ. ಇವ್ರನ್ನೂ ಪರಿಚಯ ಮಾಡ್ತೀನಿ. ಸೊ ಗೈಸ್, ಬಾಯ್. ಸೊ ಗೈಸ್, ಫೈನಲಿ SP ರೋಡಿಗೆ ಬಂದೀವಿ. ಒಂದು 10ರಿಂದ ಒಂದು 12 ಅಂಗಡಿ ಅಡ್ಡಾಡಿದ್ವಿ ನಾವು. ನಮಗೆ ಬೆಸ್ಟ್ ಅಂಗಡಿ ಅನಿಸಿದ್ದಂದ್ರೆ ಇದೆ, ಇಲ್ಲೈತಿ M ಕಂಪ್ಯೂಟರ್ಸ್ ಮಾಲ್ ಅಂತಂದ್ರೆ. ಇಲ್ಲೇ ಬಿಲ್ಡ್ ಮಾಡ್ಸಾಕತ್ತೀವಿ. ಎಲ್ಲ ನಮಗೆ ರೇಟ್ ಎಲ್ಲ ಹಿಡ್ಸೈತಿ ಈಗ. ಸೊ ಗೈಸ್, ನಮ್ಮ ಹುಡುಗರೆಲ್ಲ ಇಲ್ಲಿ ಒಳಗದಾರ ಆಲ್ರೆಡಿ. ಒಂದು 10 ಅಂಗಡಿ ರೇಟ್ ಕಂಪೇರ್ ಮಾಡಿದ್ರೆ ಇಲ್ಲೇ ನಮಗೆ ಬೆಸ್ಟ್ ಅನ್ನಿಸ್ತೆ. ಸೊ ಗೈಸ್, ನಿಮ್ಗೆ ಆ ಅಂಗಡಿ ತೋರಿಸ್ತೀನಿ, ಬರೀ. ಸೊ ಗೈಸ್, ಇದೇ ಅಂಗಡಿ ನಾ ಹೇಳಿದ್ದೆ. ಇಲ್ಲೈತೆ ನೋಡ್ರಿ, M ಕಂಪ್ಯೂಟರ್ ಮಾಲ್ ಇದೆ ಗೈಸ್. ಬೆಂಗಳೂರು ರೋಡ್ ಒಳಗೆ, ಬೆಂಗಳೂರು SP ರೋಡ್ ಒಳಗೆ, ಅಲ್ಲಿ ಸಂಧಿ ಒಳಗೆ ಇತ್ತು. ಹೌದಾ? ಎಸ್, ಇಲ್ಲೇ RBG ನಮ್ಮ ಬಿಲ್ಡ್ ಮಾಡೋರು ಅಣ್ಣಾರೆ. ಇವರೇ ನಮ್ಮ ಅಧ್ಯಕ್ಷರೇ ಹೆಂಗದಾರ, ಇವ್ರು ಯಾರಂತ ಗೆಸ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಿಲ್ಡ್ ಮಾಡತ್ತರ ಇವರೇ ನಮ್ಮ ಅಣ್ಣಗಳಿಗೆ. ಹೇಳಿದ್ನಲ್ಲ, ಒಂದು 10 ಅಂಗಡಿ ಕಂಪೇರ್ ಮಾಡಿ ನೋಡಿದ್ರೆ ಇಲ್ಲೇ ನಮಗೆ ಬೆಸ್ಟ್ ಪ್ರೈಸ್ ಸಿಕ್ಕೈತಿ. ಆಮೇಲೆ ಚಲೋ ಕ್ವಾಲಿಟಿ PC ಹೆವಿ ಬಿಲ್ಡ್ ಆಗೈತಿ. चलो बोलिए भाई, क्या क्या ऑफर है हमको? ಅಲ್ಲ, ಫ್ಯೂಚರಲ್ಲಿ ನಮ್ಮ ಕಡೆಯಿಂದ ಬರೋರಿಗೆ ಏನೇನು ಆಫರ್ ಕೊಡ್ತೀರಾ? ನಿಮ್ಮ ಜೊತೆ ಬರ್ತಾ ಇದ್ದೀನಿ, ಡಿಸ್ಕೌಂಟ್ ಕೊಡ್ತೀನಿ ಎಲ್ಲ ಕಸ್ಟಮರ್ಗೆ. ಪ್ರೈಸ್ ಕಮ್ಮಿ ಯಾಕೆ ಕೊಡ್ತೀರಲ್ಲ? ಎಲ್ಲ ಪ್ರೈಸ್ ಇದೆ, ಒಳ್ಳೆಯದು ಆಗ್ತೀನಿ. ಮತ್ತು ಅಂಗಡಿದು ಚೆಕ್ ಮಾಡ್ತಾರೆ, ಪ್ರೈಸ್ ಮೇಲೆ ಏನೋ ಡಿಫ್ರೆಂಟ್ ಬರೋಲ್ಲ ನಿಮಗೆ. ಇದರಲ್ಲಿ ಪ್ರೊಸೆಸರ್ ಬಂದಿದೆ ನಿಮ್ಮದು. ಓಕೆ, ಎಲ್ಲ ಕ್ಯಾಬಿನೆಟ್ ಸ್ವಲ್ಪ ಅದ್ರಲ್ಲಿ ಬರುತ್ತೆ. ಇದು ನಮ್ಮದು ಪ್ರೊಸೆಸರ್ Ryzen 5 5600X ಅಂತ ನೋಡ್ರಿ ಗೈಸ್. ಇದು ಆಮೇಲೆ ಪವರ್ ಸಪ್ಲೈನೂ ಬಂದೈತಿ. 500 ವಾಟ್, 500 ವಾಟ್ ಸ್ಪೋರ್ಟ್ಸ್. ಆಮೇಲೆ RGB ಇದು. ಓಕೆ, RGB ಹೆಡ್ಫೋನ್ ಗೈಸ್. ನಮ್ದು ಕ್ಯಾಬಿನೆಟ್ ಇಲ್ಲ ನೋಡ್ರಿ, ಇನ್ನೂ ಬಂದಿಲ್ಲ. ಇನ್ನೂ ಬಂದಿಲ್ಲ, ಬರ್ತೈತಿ. ಓಕೆ, ಈಗ ಅಷ್ಟೇ ಅಲ್ಲ, ಕ್ಯಾಬಿನೆಟ್ ಹಾಕ್ತೀನಿ ಬೈ. ಕ್ಯಾಬಿನೆಟ್ ಓಪನ್ ಆ್ಯಂಡ್ ಕೀಬೋರ್ಡ್ ಮೌಸ್. ಚಲೋ ಅದ ಕಣ ಕೀಬೋರ್ಡ್ ಮೌಸ್. ಹಾಂ, ಚಲೋ ಅದ. ಇತ್ತು ಇದೆ, ತೆಗಿಯೋದನ್ನ ಓಪನ್ ಮಾಡೋದಾ?
भाई तू बोलो क्या तो कौन सा ಸೊ ಗೈಸ್ ಈಗ ಇದು ನಂದು ಪ್ರಾಡಕ್ಟ್ಸೇ ಮಾನಿಟರ್ ಆಮೇಲೆ ಇವ ನನ್ನ ಪಿ ಸಿಗೆ ಬಿಲ್ಡ್ ಆಗವು ಇದ್ರೊಳಗೆ ಈಗ ಎಕ್ಸ್ಪ್ಲೇನ್ ನಮ್ಮ ಭಯ್ಯ ಮಾಡ್ತಾರೆ. ಹಾಂ ಹೇಳ್ರಣ್ಣ ಈಗ ಸೊ ಇದರಲ್ಲಿ ಪ್ರೊಸೆಸರ್ ಹಾಕಿದೆ. ಪ್ರೊಸೆಸರ್ ಹಾಕಿದೆ Ryzen 5 5600X ಹಾಕಿದೆ. ಇದರಲ್ಲಿ 6 ಕೋರ್ 12 ಥ್ರೆಡ್ ಬರುತ್ತೆ, ಪ್ಲಸ್ 35 MB ಕ್ಯಾಶ್ ಮೆಮೊರಿ ಬರುತ್ತೆ. ಇದರಲ್ಲಿ ಆನ್ಲೈನ್ ಪ್ರೈಸ್ 25,000 ಇದೆ. ಆಮೇಲೆ ಮದರ್ ಬೋರ್ಡ್ MSI ಇದು B450 Pro VDS ಆಗಿದೆ. ಇದರಲ್ಲಿ ನಾಲ್ಕು ಸ್ಲಾಟ್ ಇದೆ, ಒಂದು SSD ಸ್ಲಾಟ್ ಇದೆ, ಒಂದು ಗ್ರಾಫಿಕ್ ಕಾರ್ಡ್ ಸ್ಲಾಟ್ ಇದೆ. ಇದರಲ್ಲಿ ಪ್ರೈಸ್ ಹಾಕಿದೆ ನೀವು 5,200 ರುಪೀಸ್. ಆಮೇಲೆ ಇದು ಕೂಲರ್ ಡಿಪ್ ಕೂಲ್ದು 2 ಫ್ಯಾನ್ದು ವಿತ್ LED ಕೂಲರ್ ಹಾಕಿದೆ. ಇದರಲ್ಲಿ ನಿಮಗೆ ಸಿಸ್ಟಮ್ ಹೀಟ್ ವಿಟ್ ಬರಲ್ಲ. ಆಮೇಲೆ ಆಮೇಲೆ SSD ರ್ಯಾಮ್ ಹಾಕಿದೆ. ಏರ್ಬ್ಯಾಗ್ಸ್ದು 3600 ಮೆಗಾ ರ್ಯಾಮ್ ಹಾಕಿದೆ, 16 GB ಸೇಮ್ ಐಯನು. ಆಮೇಲೆ ವಿತ್ ಗ್ರಾಫಿಕ್ ಕಾರ್ಡ್ 1050 Ti ಹಾಕಿದೆ, ಕಲರ್ ಫೋರ್ದು 128 ಬಿಟ್ದು ಗ್ರಾಫಿಕ್ ಕಾರ್ಡ್ ಹಾಕಿದೆ, ಪ್ಲಸ್ ಒಂದು ಎಂಟ್ಯಾಕ್ದು ಕ್ಯಾಬಿನೆಟ್. ಇದರಲ್ಲಿ 3 RGB ಫ್ಯಾನ್ ಪ್ಲಸ್ ಒಳಗಡೆ ಒಂದು RGB ಫ್ಯಾನ್, ಟೋಟಲ್ 4 ಫ್ಯಾನ್ ಬರೋದು. ಆಮೇಲೆ 165 Hz ಮಾನಿಟರ್ ಆಗಿದೆ, 24 ಇಂಚ್ದು. Acer ಕಂಪನಿದು 3 years ವಾರಂಟಿ ಇದೆ. ಓಕೆ, ಇದು ಬಿಲ್ಟ್. ಒಂದು ಹೆಡ್ಫೋನ್ ಹಾಕಿದೆ ವಿತ್ ಮೇನ್ ವಿತ್ RGBದು NT ಸ್ಪೋರ್ಟ್ದು ಹೆಡ್ಫೋನ್ ಹಾಕಿದೆ. ಸೊ ಗೈಸ್ ಇಷ್ಟೆಲ್ಲ ನಮ್ದು ಪಿ ಸಿ ದಾಟ್ಸ್ ಇದನ್ನ ಬಿಲ್ ಇದನ್ನ ಎಲ್ಲ ಬಿಲ್ಡ್ ಆದ್ಮ್ಯಾಗ ಫೈನಲ್ದು ಬಿಲ್ ಎಲ್ಲ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ಗೈಸ್. ತೋ ಸಿಗೋಣ. ಅಂಗಡಿ ನೇಮ್ ಗೊತ್ತೈತಲ್ಲ, ಯಾರೇ ಅಂಗಡಿ ನೋಡಕ್ಕೆ ಅವ್ರು ಕೇಳಕ್ಕೆ ಪಿ ಸಿ ಬಿಲ್ಡ್ ಮಾಡಾಗಿದ್ರೆ ಇವರೇ ಮಾಲಕರೇ. ಅಂಗಡಿ ನೇಮ್ ಹೇಳ್ರಿ. ಮಾಡ್ಕೊಡ್ತೀನಿ, ಏನು ಕಂಪ್ಯೂಟರ್ ಮಾಡ್ಕೊಡ್ತೀನಿ. ಓಕೆ ಗೈಸ್, ಇದೆ ನಮ್ದು ಬಂದರೆ ಯಾವ್ದು SP ರೋಡ್ ಗೈಸ್. SP ರೋಡದಾಗ ಅಂಗಡಿ ನೇಮ್ ಕಂಪ್ಯೂಟರ್ ಮಾಲ್ ಅಂತ ನೋಡ್ರಿ ಗೈಸ್. ಬರ್ರಿ, ಇವ್ರದ್ದು ಡಿಸ್ಕ್ರಿಪ್ಷನ್ ಒಳಗೆ ಇವ್ರದ್ದು ನಂಬರ್ ಹಾಕಿರ್ತೀನಿ. ಸೊ ಗೈಸ್ ನನ್ನ ಹೆಸರು ಹೇಳಿದ್ರೆ ನಿಮಗೆ ಇನ್ನೂ ಡಿಸ್ಕೌಂಟ್ ಆಕೈತಿ. ಓಕೆ ಗೈಸ್, ಸಿಗೋಣಂತೆ ಸ್ಟ್ರೀಮ್ ಒಳಗೆ ನೈಟ್. ಬಾಯ್ ಗೈಸ್. लैंग्वेज बात करना आराम से मोबाइल देखे तो बरते ಅವ್ರಿಗೆ ಕನ್ನಡ ಬರುತ್ತೆ, ಇಂಗ್ಲಿಷ್ ಬರುತ್ತೆ, ಹಿಂದಿ ಬರುತ್ತೆ. ಲೈಟಿಂಗ್ ಇರೋ ಒಂದು ಫಸ್ಟ್ ಸೊ ಗೈಸ್ ಫೈನಲಿ ಎಲ್ಲ ನಾವು ಐಟಮ್ಸ್ ತೊಗೊಂಡ್ಬಂದ್ವಿ. ಎಲ್ಲ ನೋಡ್ರಿ ಇಟ್ಟವಿ. ಇವನ್ನ ತರಕ್ಕೆ ಸಾಹಸ ಭಾಳ ಪಟ್ವಿ. ನಮಗೆ ಸಪೋರ್ಟ್ ಭಾಳ ಮಾಡಿದ್ರೆ ಆಕ್ಸಿ ಬಾಯ್ ಆಮೇಲೆ ಸಚಿನ್ ಬಾಯ್, ಅವ್ರಿಗೆ ಭಾಳ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಗೈಸ್. ಮತ್ತು ಫೈನಲಿ ಬೆಂಗಳೂರು ಬಿಟ್ಟು ಹೊಂಟಿ ನಮ್ಮ ಹುಲಿಗಳು ಭಾಳ ಸಪೋರ್ಟ್ ಮಾಡಿದರೆ ಏನು ಹೇಳ್ತೀರಪ್ಪ ಹುಡ್ರೆ? ಏನು ನಾಳೆ ಸ್ಟ್ರೀಮ್ ನೋಡಿ ಲೈಕ್ ಮಾಡಿ ಅಂತಂದ್ರೆ ಓಕೆ. ಥ್ಯಾಂಕ್ ಯು ಸಚಿನ್ ಬಾಯ್, ಥ್ಯಾಂಕ್ ಯು ಆಕ್ಸಿ ಬಾಯ್. ನಾಳೆ ಸ್ಟ್ರೀಮಲ್ಲಿ ಬಾಯ್ ಗೈಸ್, ಗುಡ್ ಬಾಯ್ ಬೆಂಗಳೂರು. ಹಾಂ, ಬ್ಲಾಗ್ ಬರುತ್ತೆ ನೋಡ್ರಿ ಗೈಸ್. ಎಂಜಾಯ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿ, ಲೈಕ್ ಮಾಡ್ಕೊರಿ. ಸಬಕಾರ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಬಾಯ್ ಗೈಸ್.